ಸ್ಪರ್ಧಾರ್ಥಿಗಳೇ ನಮಸ್ಕಾರ ಕುವೆಂಪು ಅಕಾಡೆಮಿ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೆ ಆತ್ಮೀಯ ಸ್ವಾಗತ ಸ್ನೇಹಿತರೆ ಈ ವಿಡಿಯೋದಲ್ಲಿ ಗಣಿತದಲ್ಲಿ ಅತ್ಯಂತ ಪ್ರಮುಖ ಅತ್ಯಂತ ಇಂಪಾರ್ಟೆಂಟ್ ಚಾಪ್ಟರ್ ಆಗಿರುವಂಥ ಆಕೃತಿಗಳ ಎಣಿಕೆ ಸ್ನೇಹಿತರೆ ಈ ಆಕೃತಿಗಳ ಎಣಿಕೆ ಬಗ್ಗೆ ನಾವು ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಸ್ನೇಹಿತರೆ ಅದಕ್ಕಾಗಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಗೆ ಕೊನೆ ತನಕ ನೋಡಿ ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸ ಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ ಇನ್ನೊಂದು ನಮ್ಮ ಕುವೆಂಪು ಅಕಾಡೆಮಿ ಟೆಲಿಗ್ರಾಮ್ ಗ್ರೂಪ್ ಇದೆ ಆ ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ಲ್ಲಿ ಕೊಟ್ಟಿನಿ ನೀವು ಅಲ್ಲೋಗಿ ಜಾಯ್ನ್ ಆಗಿ ಸೊ ಬನ್ನಿ ಸ್ನೇಹಿತರೆ ವಿಡಿಯೋವನ್ನು ಆರಂಭಿಸೋಣ ಮೊದಲನೇ ಪ್ರಶ್ನೆ ನೋಡಿ ಸ್ನೇಹಿತರೆ ಈ ಕೆಳಗಿನ ಆಕೃತಿಯಲ್ಲಿ ಎಷ್ಟು ತ್ರಿಭುಜಗಳಿವೆ ನೋಡಿ ಸ್ನೇಹಿತರೆ ಈ ಕೆಳಗಿನ ಆಕೃತಿಯಲ್ಲಿ ಎಷ್ಟು ತ್ರಿಭುಜಗಳಿವೆ ಅಂತೇಳಿ ಪ್ರಶ್ನೆ ಆಗಿದೆ ಸ್ನೇಹಿತರೆ ಸೊ ಇಲ್ಲಿ ಏನಪ್ಪ ಅಂದರೆ ನಮಗೆ ಚಿತ್ರ ಕೂಡ ಕಾಣ್ತಾ ಇದೆ ಸ್ನೇಹಿತರೆ ಸೊ ನಾವು ಇದಕ್ಕೆ ಯಾವ ರೀತಿಯಾಗಿ ಬಿಡಿಸ್ಬೇಕು ಸ್ನೇಹಿತರೆ ಅಂದರೆ ಮೊದಲಿಗೆ ಏನಪ್ಪ ಅಂದರೆ ಗೊತ್ತು ನಾವು ರೌಂಡ್ ಫಿಗರ್ ನೋಡ್ಕೋಬೇಕು ಫಸ್ಟಿಗೆ ಏನಪ್ಪ ಅಂದರೆ ನಾವು ರೌಂಡ್ ಫಿಗರ್ ನೋಡಿ ಎಸ್ ಇಲ್ಲಿಂದ ಹಿಡ್ಕೊಂಡು ಟೋಟಲ್ ಏನಪ್ಪ ಅಂದರೆ ಈ ರೌಂಡ್ ಫಿಗರ್ ಇದಕ್ಕೆ ನೋಡ್ಕೋಬೇಕು ಇದಕ್ಕೆ ಒಂದು ಅಂತ ನಾವು ಹಾಕೋಬೇಕು ಸ್ನೇಹಿತರೆ ಇದಕ್ಕೆ ಒಂದು ಅಂತ ನಾವು ಹಾಕೋಬೇಕು ಸ್ನೇಹಿತರೆ ಸೊ ನೆಕ್ಸ್ಟ್ ಇಲ್ಲಿಂದ ಏನಪ್ಪ ನೋಡಿ ಸ್ನೇಹಿತರೆ ಹಿಂಗೆ ಮಾಡಿ ನೋಡಿ ಫಸ್ಟ್ ಬಾಕ್ಸ್ ನಾವು ಇಲ್ಲಿ ಹಾಕೋಬೇಕು ಇದಕ್ಕೆ ಇಲ್ಲಿ ಒಂದು ನೆಕ್ಸ್ಟ್ ಸೆಕೆಂಡ್ ಬಾಕ್ಸ್ ಸ್ನೇಹಿತರೆ ನೋಡಿ ಇದನ್ನು ನೋಡಿ ಎಸ್ ಸೆಕೆಂಡ್ ಬಾಕ್ಸ್ ಎರಡು ನೆಕ್ಸ್ಟ್ ಮೂರನೇ ಬಾಕ್ಸ್ ಸ್ನೇಹಿತರೆ ನೋಡಿ ಎಸ್ ಮೂರು ಸೊ ಇಲ್ಲಿ ಒಂದು ಎರಡು ಒಂದು ಎರಡು ಮೂರು ಮತ್ತು ಇದೊಂದು ಟೋಟಲ್ ಎಷ್ಟು ನಾಲ್ಕು ಆಯಿತು ಸ್ನೇಹಿತರೆ ಇಲ್ಲಿ ನಾಲ್ಕು ಆಗಿದ್ರೆ ಸೊ ನಾವು ಇಲ್ಲಿ ಮತ್ತೆ ಏನಪ್ಪ ಅಂತ ಗೊತ್ತಿರಬೇಕು ಮತ್ತು ನೆಕ್ಸ್ಟ್ ಇಲ್ಲಿಂದ ಹಿಡ್ಕೊಂಡು ಏನಪ್ಪ ಅಂದರೆ ನೆಕ್ಸ್ಟ್ ಸೆಕೆಂಡ್ ಬಾಕ್ಸ್ಗೆ ಏನಪ್ಪ ಅಂದರೆ ಇದಕ್ಕೆ ಒಂದು ಹಾಕ್ಕೋಬೇಕು ಸೊ ಮೊದಲಿನಷ್ಟು ನಾಲ್ಕು ಆಗಿದೆ ಸೊ ಇದು ನೋಡಿ ಸ್ನೇಹಿತರೆ ಇಲ್ಲಿ ಹಿಡ್ಕೊಂಡೇನಪ್ಪ ಅಂತ ಗೊತ್ತಿರಬೇಕು ಇಲ್ಲಿ ಇದು ಟೋಟಲ್ ಒಂದಾಯಿತು ನೆಕ್ಸ್ಟ್ ಈ ರೌಂಡಲ್ಲಿ ಹೋಗಿದರೆ ಈ ಸಡಿ ಏನಪ್ಪ ಅಂದರೆ ಇದು ಒಂದು ಬಾಕ್ಸ್ ಆಗುತ್ತದೆ ಅದಕ್ಕಾಗಿ ಇದು ಎರಡನೇದು ಬಾಕ್ಸ್ ಸ್ನೇಹಿತರೆ ನೋಡಿ ಎಸ್ ಇಲ್ಲಿಂದ ಹಿಡ್ಕೊಂಡೇನಪ್ಪ ಅಂದರೆ ಒಂದು ನೆಕ್ಸ್ಟ್ ಈ ಕಡೆ ಈ ರೌಂಡ್ ಮಾಡಿದೆ ಸ್ನೇಹಿತರೆ ಇದು ಎರಡಾಗುತ್ತದೆ ಅದಕ್ಕಾಗಿ ಎಸ್ ಎರಡು ಮತ್ತು ನಾಲ್ಕು ಟೋಟಲ್ ನೋಡಿ ನಾಲ್ಕು ಮತ್ತು ಎರಡು ಪ್ಲಸ್ ಎಷ್ಟಾಯ್ತದೆ ಸ್ನೇಹಿತರೆ ಆರಾಯಿತು ಸೊ ಅದಕ್ಕಾಗಿ ಈ ಟೋಟಲ್ ಏನಪ್ಪ ಅಂದರೆ ಬಾಕ್ಸಲ್ಲಿ ಟೋಟಲ್ ಆರು ಏನಪ್ಪ ತ್ರಿಭುಜಗಳು ಕಂಡು ಬರುತ್ತೆ ಸ್ನೇಹಿತರೆ ಅದಕ್ಕಾಗಿ ನಾವು ಇಲ್ಲಿ ಆಪ್ಷನ್ಸಲ್ಲಿ ಆರ್ ಎಲ್ಲಿದೆ ಅಂತ ನಾವು ನೋಡ್ಕೋಬೇಕು ಅದಕ್ಕಾಗಿ ಎಸ್ ಇಲ್ಲಿ ಏನಪ್ಪ ಅಂದರೆ ಆಪ್ಷನ್ ಎ ಆರ್ ಇದೆ ಸ್ನೇಹಿತರೆ ಅದಕ್ಕಾಗಿ ಈ ಮೊದಲನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆನ್ಸರ್ ಈಸ್ ಆರ್ ಅದಕ್ಕಾಗಿ ಎಸ್ ಈ ತ್ರಿಭುಜದಲ್ಲಿ ಒಟ್ಟು ಕಂಡುಬರುವಂಥ ನೋಡಿ ಸ್ನೇಹಿತರೆ ಈ ಆಕೃತಿಯಲ್ಲಿ ಕಂಡುಬರುವಂಥ ತ್ರಿಭುಜಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಆರು ಆಪ್ಷನ್ ಎ ಸರಿಯಾಗಿ ಇರತಕ್ಕಂಥ ಉತ್ತರ ಆಪ್ಷನ್ ಎ ಆರು ಸೊ ನಾವೀಗ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆ ಹೋಗೋಣ ಸ್ನೇಹಿತರೆ ಎಸ್ ಇದು ವೆರಿ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ ಕೊಟ್ಟಿರುವ ಚಿತ್ರದಲ್ಲಿ ಎಷ್ಟು ತ್ರಿಭುಜಗಳಾಗಬಹುದು ನೋಡಿ ಸ್ನೇಹಿತರೆ ಕೊಟ್ಟಿರುವ ಚಿತ್ರದಲ್ಲಿ ಎಷ್ಟು ತ್ರಿಭುಜಗಳಾಗುವುದು ಅಂತೇಳಿ ಪ್ರಶ್ನೆ ಕೂಡ ಸ್ನೇಹಿತರೆ ಸೊ ಇಲ್ಲಿ ಕೂಡ ಚಿತ್ರ ಕೂಡ ಇದೆ ಸ್ನೇಹಿತರೆ ಸೊ ಈಗ ನಾವು ಇದಕ್ಕೆ ಯಾವ ರೀತಿಯಾಗಿ ಬಿಡಿಸಬಹುದು ಅದಕ್ಕೆ ನೋಡಿ ಸ್ನೇಹಿತರೆ ಎಸ್ ನಾವು ಇಲ್ಲಿ ಕರೆಕ್ಟಾಗಿ ಒಂದು ಒಂದು ತ್ರಿಭುಜಕ್ಕೆ ಏನಪ್ಪ ಅದರಲ್ಲಿ ನಾವು ನಂಬರ್ ಹಾಕೋದು ಹೋಗ್ಬೇಕು ಸ್ನೇಹಿತರೆ ಸೊ ನಾವಿಲ್ಲಿ ನೋಡೋಣ ಸ್ನೇಹಿತರೆ ನೋಡಿ ಎಸ್ ಈ ನೋಡಿ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಎಸ್ ಐದು ಆರು ಸೊ ಇಲ್ಲಿ ಆರು ನಮಗೆ ಕರೆಕ್ಟಾಗಿ ಇಲ್ಲಿ ತ್ರಿಭುಜಗಳು ಗೊತ್ತಾಗುತ್ತೆ ಸ್ನೇಹಿತರೆ ನೋಡಿ ಎಸ್ ಒಂದು ಎರಡು ಮೂರು ನಾಲ್ಕು ಐದು ಆರು ಆಗಿದೆ ಸೊ ಸ್ನೇಹಿತರೆ ಸೊ ಇವು ಆರು ಆಗಿದರೆ ಸೊ ಮತ್ತೆ ಕೆಲವು ಮತ್ತು ಎಲ್ಲಿ ಉಳಿದಿದೆ ನೋಡಿದೆ ಸ್ನೇಹಿತರೆ ಎಸ್ ಇಲ್ಲಿ ದೊಡ್ಡ ಬಾಕ್ಸ್ ನೋಡಿ ಸ್ನೇಹಿತರೆ ಎಸ್ ಇದು ಒಂದು ಏಳು ನೆಕ್ಸ್ಟ್ ಇದು ಒಂದು ನೋಡಿ ಎಂಟು ಏಳು ಸ್ನೇಹಿತರೆ ನೆಕ್ಸ್ಟ್ ಏನಪ್ಪ ಅಂದರೆ ಈ ಕಡೆ ಒಂದು ಎಂಟು ಸೊ ನೋಡಿ ಇವು ಟೋಟಲ್ ಏನಪ್ಪ ಅಂದರೆ ಚಿಕ್ಕ ತ್ರಿಭುಜಗಳು ಆರಾಗಿದೆ ಸೊ ಇವು ಎರಡು ದೊಡ್ಡಗಳು ನೋಡಿ ಎರಡು ದೊಡ್ಡ ತ್ರಿಭುಜಕ್ಕೆ ಹಾಕಿದರೆ ಆರು ಮತ್ತು ಪ್ಲಸ್ ಎರಡು ನೋಡಿ ಸಿಕ್ಸ್ ಪ್ಲಸ್ ಟು ಇಸ್ ಈಕ್ವಲ್ ಟು ಏಟ್ ಸೊ ಅದಕ್ಕಾಗಿ ಎರಡನೇ ಪ್ರಶ್ನೆಗೆ ಏನಪ್ಪ ಸ್ನೇಹಿತರೆ ಇಲ್ಲಿ ಏಟ್ ಆನ್ಸರ್ ಬರ್ತಾ ಇದೆ ಸೊ ಅದಕ್ಕಾಗಿ ಇಲ್ಲಿ ಎಂಟು ಏನಪ್ಪ ಅಂದರೆ ಇಲ್ಲಿ ನಮಗೆ ಆನ್ಸರ್ ಬರ್ತಾ ಇದೆ ಸ್ನೇಹಿತರೆ ಅದಕ್ಕಾಗಿ ನಾವು ಆಪ್ಷನ್ಸ್ ಕಡೆ ಎಂಟು ಎಲ್ಲಿದೆ ನಾವು ನೋಡ್ಕೋಬೇಕು ಓಕೆ ಸೊ ಇಲ್ಲಿ ನಾವು ಆಪ್ಷನ್ಸ್ ಕಡೆ ಹೋಗಬೇಕಾದ್ರೆ ಇಲ್ಲಿ ಸಿ ಆಪ್ಷನ್ಸ್ ಇದೆ ಸ್ನೇಹಿತರೆ ಓಕೆ ಸಿ ಆಪ್ಷನ್ ಏನಪ್ಪ ಅಂದರೆ ಎಂಟು ಇದೆ ಅದಕ್ಕಾಗಿ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ನೇಹಿತರೆ ಆನ್ಸರ್ ಈಸ್ ರೈಟ್ ಆನ್ಸರ್ ಎಂಟು ಸೊ ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಸಿ ಎಂಟು ಸರಿಯಾಗಿರ್ತಕ್ಕಂಥ ಉತ್ತರ ಎಂಟು ಸ್ನೇಹಿತರೆ ಸೊ ನಾವು ಈಗ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆ ಹೋಗೋಣ ಸ್ನೇಹಿತರೆ ನೋಡಿ ಎಸ್ ಇದು ಕೂಡ ವೆರಿ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ ಎಸ್ ಮೂರನೇ ಪ್ರಶ್ನೆ ನೋಡಿ ಈ ಕೆಳಗಿನ ಆಕೃತಿಯಲ್ಲಿ ಎಷ್ಟು ತ್ರಿಭುಜಗಳಿವೆ ಅಂತೇಳಿ ಪ್ರಶ್ನೆ ಕೊಡ್ತಾರೆ ಇಲ್ಲಿ ಕೂಡ ನೋಡಿ ಇಲ್ಲಿ ಕೂಡ ಸ್ನೇಹಿತರೆ ಇಲ್ಲಿ ಬಾಕ್ಸ್ ಕೊಡ್ತಾರೆ ನೋಡಿ ಇಲ್ಲಿ ಕೂಡ ವೆರಿ ಇಂಪಾರ್ಟೆಂಟ್ ಸೊ ನಾವು ಯಾವ ರೀತಿಯಾಗಿ ಬಿಡಿಸ್ಬೇಕಂದ್ರೆ ಇದೇ ಕೂಡ ನಂಬರ್ ಹಾಕೋಬೇಕು ಸ್ನೇಹಿತರೆ ನೋಡಿ ಎಸ್ ಸೊ ಮೊದಲಿಗೆ ಇಲ್ಲಿ ಡಬಲ್ ಬಾಕ್ಸ್ ಇದ್ದರೆ ನಾವು ಫಸ್ಟಿಗೆ ಏನಪ್ಪ ಅಂದರೆ ಒಂದು ಬಾಕ್ಸೇ ಕ್ಲಿಯರ್ ಆಗಿ ನಾವು ನೋಡ್ಕೋಬೇಕು ಸೊ ನೋಡಿ ಒಂದು ಎರಡು ಮೂರು ನಾಲ್ಕು
ನೋಡಿ ಇಲ್ಲಿ ಎಷ್ಟಾಯ್ತು ನಾಲ್ಕಾಗಿದೆ ಸೊ ಒಂದು ಎರಡು ಮೂರು ನಾಲ್ಕಾಗಿದೆ ಸ್ನೇಹಿತರೆ ಸೊ ಇಲ್ಲಿ ನಾಲ್ಕಾಗಿದ್ದರೆ ಎಸ್ ನೋಡಿ ಇಲ್ಲಿ ನಾಲ್ಕಾಗಿದೆ ಸ್ನೇಹಿತರೆ ನೋಡಿ ಇಲ್ಲಿ ನಾಲ್ಕಾಗಿದೆ ಅಂದರೆ ನಾವೀಗ ಮತ್ತೆ ಇದಕ್ಕೆ ಈ ಮತ್ತೆ ಇದೇ ಬಾಕ್ಸ್ಗೆ ಏನಪ್ಪ ಇನ್ನೊಂದು ನಾನು ಕರೆಕ್ಟಾಗಿ ನೋಡ್ಕೋಬೇಕು ನೋಡಿ ಎಸ್ ಇಲ್ಲಿಂದ ಹಿಡ್ಕೋನಪ್ಪ ಅಂದರೆ ಒಂದು ನೆಕ್ಸ್ಟ್ ಇದರ ಅಪೋಸಿಟ್ ಎಸ್ ಇದು ಒಂದು ಎರಡು ಸೊ ನಾವು ಈ ರೀತಿ ಇದಕ್ಕೆ ಎಣಿಕೆ ಮಾಡಿದರೆ ನೆಕ್ಸ್ಟ್ ಇದಕ್ಕೆ ಬ್ಯಾಕ್ಗ್ರೌಂಡ್ ಏನಪ್ಪ ಸ್ವಲ್ಪ ಚೇಂಜ್ ಮಾಡಬೇಕು ಅಂದರೆ ನೋಡಿ ಇಲ್ಲಿಂದ ಹಿಡ್ಕೊಂಡು ಏನಪ್ಪ ಅಂದರೆ ಈ ಕಡೆ ಒಂದಾಗಿದೆ ಸೊ ಇದರ ನೆಕ್ಸ್ಟ್ ಅಪೋಸಿಟ್ ಏನಪ್ಪ ಅಂದರೆ ಎಸ್ ಇದು ಹೀಗೆ ಮಾಡಿ ನೋಡಿ ಎಸ್ ಕರೆಕ್ಟ್ ಇದು ಒಂದು ಎಸ್ ಇದು ಒಂದು ಒಂದು ಸೊ ಒಂದು ಎರಡು ಮೂರು ನಾಲ್ಕು ಇದು ಒಂದು ಐದು ಇದರ ಅಪೋಸಿಟ್ ಆರು ನೆಕ್ಸ್ಟ್ ಇದು ಒಂದು ಏಳು ಇದರ ಅಪೋಸಿಟ್ ಎಂಟು ಸೊ ಇಲ್ಲಿ ನಮಗೆ ಒಂದು ಬಾಕ್ಸಲ್ಲಿ ಸ್ನೇಹಿತರೆ ಎಂಟು ಏನಪ್ಪ ಅಂತ ಗೊತ್ತಿರೋ ಇಲ್ಲಿ ತ್ರಿಭುಜಗಳು ನಮಗೆ ಕಂಡು ಬರ್ತಾ ಇದೆ ಸೊ ಅದಕ್ಕಾಗಿ ಒಂದು ಬಾಕ್ಸಲ್ಲಿ ಎಂಟಾಗಿದ್ದರೆ ಸೇಮ್ ಬಾಕ್ಸ್ ಮತ್ತೊಂದು ಬಾಕ್ಸ್ ಆಗಿದೆ ಸ್ನೇಹಿತರೆ ಅದಕ್ಕೋಸ್ಕರ ಆ ಬಾಕ್ಸಲ್ಲಿ ಕೂಡ ಎಂಟು ಇದೆ ಸ್ನೇಹಿತರೆ ಅದಕ್ಕೋಸ್ಕರ ಎಂಟು ಎಂಟು ಹದಿನಾರು ಅಂತ ನಮ್ಮ ತಲೆಗೆ ಆನ್ಸರ್ ಬರುತ್ತದೆ ಸೊ ಇಲ್ಲಿ ಆನ್ಸರ್ ಹದಿನಾರು ಆಗೋದಿಲ್ಲ ಯಾಕಂದರೆ ನೋಡಿ ಇಲ್ಲಿ ಈ ನಾವು ಇಲ್ಲಿ ಸ್ವಲ್ಪ ಗಮನಿಸಬೇಕು ಸ್ನೇಹಿತರೆ ಇಲ್ಲಿ ಒಂದು ದೊಡ್ಡ ತ್ರಿಭುಜ ಆಗುತ್ತೆ ನೋಡಿ ಎಸ್ ರೈಟ್ ಇದು ಒಂದು ನೆಕ್ಸ್ಟ್ ಏನಪ್ಪ ಅಂದರೆ ಇದು ಒಂದು ಎರಡನೇದು ಎಸ್ ಇದು ಒಂದು ತ್ರಿಭುಜ ನೆಕ್ಸ್ಟ್ ನೋಡಿ ಸ್ನೇಹಿತರೆ ಇದರ ಅಪೋಸಿಟ್ ಆಗಿರುವಂಥ ಇದು ಒಂದು ತ್ರಿಭುಜ ಅದಕ್ಕೋಸ್ಕರ ಹದಿನಾರು ಪ್ಲಸ್ ಎರಡು ಇಸ್ ಈಕ್ವಲ್ ಟು ಎಷ್ಟಾಯಿತು ಸ್ನೇಹಿತರೆ ಹದಿನೆಂಟು ಅದಕ್ಕಾಗಿ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ನಮಗೆ ಹದಿನೆಂಟು ಕಾಣ್ತಾ ಇದೆ ನಾವು ಆಪ್ಷನ್ಸಲ್ಲಿ ಹದಿನೆಂಟು ಹುಡುಕಾಡಬೇಕು ಸ್ನೇಹಿತರೆ ಸೊ ಇಲ್ಲಿ ಕರೆಕ್ಟಾಗಿ ಬಿ ಆನ್ಸರ್ದಲ್ಲಿ ಏನೋ ಬಿ ಆಪ್ಷನ್ ಹದಿನೆಂಟು ಇದೆ ಸ್ನೇಹಿತರೆ ಅದಕ್ಕಾಗಿ ಆನ್ಸರ್ ಈಸ್ ರೈಟ್ ಹದಿನೆಂಟು ಆಪ್ಷನ್ ಬಿ ಈಸ್ ರೈಟ್ ಆನ್ಸರ್ ಹದಿನೆಂಟು ಸೊ ಇಲ್ಲಿ ನಮಗೆ ಮೂರನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಹದಿನೆಂಟು ಸೊ ನೆಕ್ಸ್ಟ್ ನಾವೀಗ ಮುಂದಿನ ಪ್ರಶ್ನೆ ಕಡೆ ಹೋಗೋಣ ಸ್ನೇಹಿತರೆ ಎಸ್ ನೋಡಿ ಸ್ನೇಹಿತರೆ ಇದು ಪ್ರಶ್ನೆ ಇದು ಕೂಡ ಒಂದು ಸತಿ ಆಗಿದೆ ನೋಡಿ ಎಸ್ ವೆರಿ ಇಂಪಾರ್ಟೆಂಟ್ ನೋಡಿ ನಾಲ್ಕನೇ ಪ್ರಶ್ನೆ ನೋಡಿ ಸ್ನೇಹಿತರೆ ಕೊಟ್ಟಿರುವ ಚಿತ್ರಗಳಲ್ಲಿ ಎಷ್ಟು ತ್ರಿಭುಜಗಳಾಗುವುದು ಅಂತೇಳಿ ಪ್ರಶ್ನೆ ಕೊಟ್ಟಿದ್ದಾರೆ ಇಲ್ಲಿ ಕೂಡ ಏನು ನೋಡಿ ಸ್ನೇಹಿತರೆ ಇಲ್ಲಿ ಚಿತ್ರ ನಿಮ್ಮ ಕಣ್ಣು ಮುಂದೆ ಇದೆ ನೋಡಿ ಸ್ನೇಹಿತರೆ ಎಸ್ ಓಕೆ ಸೊ ನಾವು ಫಸ್ಟಿಗೆ ಏನಪ್ಪ ಅಂದರೆ ಈ ರೀತಿ ತ್ರಿಭುಜ ಇಲ್ಲಿ ಕಂಡು ಬಂದರೆ ನಮಗೆ ಫಸ್ಟಿಗೆ ರೌಂಡ್ ನೋಡ್ಕೋಬೇಕು ಸ್ನೇಹಿತರೆ ಓಕೆ ನೋಡಿ ಎಸ್ ಇದು ಒಂದು ಹಾಕ್ಕೋಬೇಕು ನಾವು ಎಸ್ ಮೊದಲಿಗೆ ಏನಪ್ಪ ಅಂದರೆ ದೊಡ್ಡ ಏನಪ್ಪ ನೋಡಿ ಇಲ್ಲಿ ಫಸ್ಟ್ ಕರೆಕ್ಟಿಗೆ ನಾವು ಇಲ್ಲಿ ದೊಡ್ಡ ಏನಪ್ಪ ಅಂದರೆ ರೌಂಡ್ ಒನ್ ಮಾಡ್ಕೋಬೇಕು ಎಸ್ ಒಂದು ನೆಕ್ಸ್ಟ್ ಇದರಲ್ಲಿ ಇಲ್ಲಿ ನೋಡಿ ಇದು ಒಂದು ಒಂದು ಪೆಂಡಿಗಿಡಿ ಸ್ನೇಹಿತರೆ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ನೋಡಿ ಈ ಒಟ್ಟು ಒಂಬತ್ತಾಯಿತು ಸೊ ಇಲ್ಲಿ ನೋಡ್ಕೊಂಡಪ್ಪ ಸ್ನೇಹಿತರೆ ಒಂಬತ್ತಾಯಿತು ಮತ್ತು ಒಂಬತ್ತು ಮತ್ತು ಮೊದಲನೇ ಒಂದು ಎಷ್ಟಾಯಿತು ನೋಡಿ ಹತ್ತಾಯಿತು ಓಕೆ ಹತ್ತು ಇಲ್ಲಿ ಹತ್ತು ನಾವು ನೋಡಿಬಿಟ್ಟೆವು ಸೊ ಅಲ್ಲಿ ನೋಡಿ ಫಸ್ಟ್ ರೌಂಡಿಗೆ ದೊಡ್ಡ ಪರ ಒಂದು ಮತ್ತು ಇವು ಒಳಗಿಂದ ಒಂಬತ್ತು ಎಷ್ಟಾಯಿತು ಹತ್ತಾಯಿತು ಸ್ನೇಹಿತರೆ ಸೊ ಇಲ್ಲಿ ಹತ್ತು ಆಗಿದ್ದರೆ ನೋಡಿ ಇವು ಹತ್ತು ಆಗಿದ್ದರೆ ನಾವು ಕರೆಕ್ಟಾಗಿ ಮತ್ತೆ ನೋಡಬೇಕು ನೋಡಿ ಸ್ನೇಹಿತರೆ ಎಸ್ ಇಲ್ಲಿ ನೋಡ್ಕೊಂಡಪ್ಪ ಅಂದರೆ ಇಲ್ಲಿ ಒಂದು ಇದು ಒಂದು ಹಾಕಿ ನೋಡಿ ಎಸ್ ಇದು ಒಂದು ತ್ರಿಭುಜ ಆಗುತ್ತದೆ ಎಸ್ ಒಂದು ನೆಕ್ಸ್ಟ್ ಸ್ನೇಹಿತರೆ ಮತ್ತು ಯಾವುದಪ್ಪ ಅಂದರೆ ಇಲ್ಲಿ ಒಂದು ಆಗುತ್ತದೆ ಎಸ್ ಎರಡನೇದು ನೆಕ್ಸ್ಟ್ ಇದು ಒಂದು ಎಸ್ ಓಕೆ ಮೂರು ಒಂದು ನೆಕ್ಸ್ಟ್ ಎರಡು ನೆಕ್ಸ್ಟ್ ಮೂರು ಎಸ್ ಓಕೆ ಸೊ ಇವು ಮೂರು ಆಗುತ್ತದೆ ಮತ್ತು ಮೊದಲಿನ ಹತ್ತು ಏನಪ್ಪ ಸ್ನೇಹಿತರೆ ಹತ್ತು ಪ್ಲಸ್ ಮೂರು ಹದಿಮೂರು ಎಸ್ ಹತ್ತು ಪ್ಲಸ್ ಮೂರು ಸ್ನೇಹಿತರೆ ಹದಿಮೂರು ಆಗುತ್ತದೆ ಅದಕ್ಕಾಗಿ ನಾವು ಆಪ್ಷನ್ಸ್ ಕಡೆ ಹೋಗ್ಬೇಕಂದ್ರೆ ಹದಿಮೂರು ಎಲ್ಲಿ ಇದೆ ನೋಡಿದರೆ ಆನ್ಸರ್ ಬಿ ಆನ್ಸರ್ ಇಲ್ಲಿ ಬಿ ಏನಪ್ಪ ಅಂದರೆ ಹದಿಮೂರು ಅಂತ ನಮಗೆ ಆಪ್ಷನ್ಸ್ ತೋರಿಸ್ತಾ ಇದೆ ಅದಕ್ಕಾಗಿ ನಾಲ್ಕನೇ ಪ್ರಶ್ನೆಗೆ ಸರಿಯಾದ ಉತ್ತರ ಸ್ನೇಹಿತರೆ ಆಪ್ಷನ್ ಬಿ ಏನಪ್ಪ ಅಂದರೆ ಹದಿಮೂರು ಕರೆಕ್ಟ್ ಆನ್ಸರ್ ಆಗಿದೆ ಸ್ನೇಹಿತರೆ ಅದಕ್ಕೋಸ್ಕರ ತ್ರಿಭುಜ ಎಷ್ಟಪ್ಪ ಅಂದರೆ ಸ್ನೇಹಿತರಲ್ಲಿ ಹದಿಮೂರು ಕರೆಕ್ಟ್ ಆನ್ಸರ್ ಆಗಿದೆ ಸೊ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಬಿ ಹದಿಮೂರು ಸೊ ನಾವೀಗ ನೆಕ್ಸ್ಟ್ ಮುಂದಿನ ಪ್ರಶ್ನೆ ಕಡೆ ಹೋಗಬೇಕಾದ ಸ್ನೇಹಿತರೆ ನೋಡಿ ಎಸ್ ಈಗ ನಾವು ಐದನೇ ಪ್ರಶ್ನೆ ನೋಡಿ ಸ್ನೇಹಿತರೆ ಈ ಕೆಳಗಿನ ಚಿತ್ರದಲ್ಲಿರುವ ಚೌಕಗಳ ಸಂಖ್ಯೆ ಎಷ್ಟು ನಾವು ಆಗಲೇ ತ್ರಿಭುಜಗಳ ಬಗ್ಗೆ ನಾವು ಡಿಸ್ಕಸ್ ಮಾಡೋ ಸ್ನೇಹಿತರೆ ಈಗ ಚೌಕ ಬಗ್ಗೆ ನಾವು ಈಗ ಸ್ವಲ್ಪ ಡಿಸ್ಕಸ್ ಮಾಡೋ ಸ್ನೇಹಿತರೆ ಓಕೆ ಸೊ ಇಲ್ಲಿ ಚೌಕ ಏನಪ್ಪ ಅಂದರೆ ಎಷ್ಟೊಂದು ಇಲ್ಲಿ ಪ್ರಶ್ನೆ ಆಗಿದೆ ಸೊ ಇಲ್ಲಿ ಒಂದು ಚಿತ್ರ ಕೂಡ ಕೊಟ್ಟಿದ್ದಾರೆ ಸ್ನೇಹಿತರೆ ನೋಡಿ ಎಸ್ ನೋಡಿ ನಾವು ಮೊದಲಿಗೆ ಏನಪ್ಪ ಅಂದರೆ ರೌಂಡ್ ನೋಡ್ಕೋಬೇಕು ಎಸ್ ಒಂದು ಇದು ನೋಡಿ ಟೋಟಲ್ ಏನಪ್ಪ ಅಂದರೆ ಒಂದು ನೋಡ್ ನೋಡಿ ಟೋಟಲ್ ರೌಂಡ್ ಆಗಿ ಒಂದು ನೋಡ್ಕೋಬೇಕು ಸ್ನೇಹಿತರೆ ಅದಕ್ಕೆ ಒಂದು ಹಾಕೋಬೇಕು ನೆಕ್ಸ್ಟ್ ಇಲ್ಲಿ ಒಂದು ಎರಡು ಮೂರು ನಾಲ್ಕು ಎಸ್ ಇವು ಕರೆಕ್ಟಾಗಿ ಏನಪ್ಪ ಅಂದರೆ ಒಂದು ಎರಡು ಮೂರು ನಾಲ್ಕು ಅಷ್ಟು ಆಗ್ತದೆ ನೆಕ್ಸ್ಟ್ ಒಂದು ರೌಂಡ್ ಫಿಗರ್ ಸ್ನೇಹಿತರೆ ಟೋಟಲ್ ಏನಪ್ಪ ಅಂದರೆ ಒಂದು ಪ್ಲಸ್ ನಾಲ್ಕು ಇಸ್ ಈಕ್ವಲ್ ಟು ಎಷ್ಟಾಯಿತು ಅಂದರೆ ಐದು ಅದಕ್ಕೋಸ್ಕರ ಇಲ್ಲಿ ಐದು ಕರೆಕ್ಟ್ ಆನ್ಸರ್ ನಮಗೆ ಗೊತ್ತಾಗ್ತದೆ ಅದಕ್ಕಾಗಿ ಆಪ್ಷನ್ ಡಿ ಸರಿಯಾಗಿ ಇರತಕ್ಕಂಥ ಉತ್ತರ ಆಪ್ಷನ್ ಡಿ ಎಸ್ ಐದು ಸೊ ನಾವೀಗ ಮುಂದಿನ ಪ್ರಶ್ನೆ ಕಡೆ ಹೋಗಬೇಕಾದ್ರೆ ಸ್ನೇಹಿತರೆ
ಎಸ್ ಈ ಕೆಳಗಿನ ಚಿತ್ರದಲ್ಲಿರುವ ಚೌಕಗಳ ಸಂಖ್ಯೆ ಎಷ್ಟು ಅಂತ ಇಲ್ಲಿ ಪ್ರಶ್ನೆ ಸ್ನೇಹಿತರೆ. ಇಲ್ಲಿ ಕೂಡ ಒಂದು ಚಿತ್ರ ಕೊಟ್ಟಿದ್ದಾರೆ ನೋಡಿ. ಎಸ್ ಇದ್ರಾಗ ನಾವು ಫಸ್ಟಿಗೆ ಏನಪ್ಪಾ ಅಂತ ನೋಡಿ ವೆರಿ ಇಂಪಾರ್ಟೆಂಟ್ ಸ್ನೇಹಿತರೆ, ನಾವು ಫಸ್ಟ್ ರೌಂಡ್ ಫಿಗರ್ ನೋಡ್ಕೋಬೇಕು ಸ್ನೇಹಿತರೆ. ಇದು ಆಯತ್ ಅಲ್ಲ, ಇದು ಚೌಕ್ ಆಗಿದೆ. ಅದಕ್ಕೋಸ್ಕರ ಒಂದು ಫಸ್ಟಿಗೆ ಹಾಕೋಬೇಕು. ನೆಕ್ಸ್ಟ್ ಒಂದು ಎರಡು ಮೂರು, ಮೂರು ಮೂರು ಆರು, ಆರು ಆರು ನೋಡಿ ಸ್ನೇಹಿತರೆ, ಮೂರು ಆರು ಒಂಬತ್ತು, ಒಂಬತ್ತು ಮತ್ತು ಮೊದಲನೇ ಒಂದು ಹತ್ತಾಯ್ತು ಸ್ನೇಹಿತರೆ, ಹತ್ತಾಯ್ತು. ಓಕೆ, ಸೊ ಹತ್ತಾಗಿದ್ದರೆ ಇಲ್ಲಿ ನಾವು ಮತ್ತೆ ಇಲ್ಲಿ ಚೌಕಗಳ ಬಗ್ಗೆ ನಾವು ಸ್ವಲ್ಪ ಡಿಸ್ಕಸ್ ಮಾಡ್ಬೇಕು ನೋಡಿ. ಎಸ್ ಇಲ್ಲಿಂದ ಒಂದು ಸ್ನೇಹಿತರೆ, ಎಸ್ ಒಂದು, ನೆಕ್ಸ್ಟ್ ಇಲ್ಲಿಂದ ಒಂದು ಎರಡು, ಎಸ್ ಒಂದು ಸ್ನೇಹಿತರೆ ಇದು, ನೆಕ್ಸ್ಟ್ ಇಲ್ಲಿಂದ ಒಂದು ಎರಡು. ಸೊ ಅದು ಮ್ಯಾಗ ಆಯ್ತದೆ. ಈಗ ನಾವು ಕೆಳಗಡೆ ನೋಡಬೇಕಾದ್ರೆ ಒಂದು ಇಲ್ಲಿಂದ ಹಿಡ್ಕೊಂಡು ಎಸ್ ಒಂದು, ನೆಕ್ಸ್ಟ್ ಇದರ ಅಪೋಸಿಟ್ ಸ್ನೇಹಿತರೆ ಇದು ಒಂದು ಎರಡು, ಎಸ್. ಓಕೆ, ಸೊ ಇಲ್ಲಿ ನಾಲ್ಕು ಮತ್ತೆ ತ್ರಿಭುಜಗಳು ಗೊತ್ತಾಗುತ್ತದೆ ನೋಡಿ ಸ್ನೇಹಿತರೆ. ಎಸ್ ಓಕೆ, ಇಲ್ಲಿಂದ ಹಿಡ್ಕೊಂಡು ನೋಡಿ ಒಂದು, ಎಸ್ ನೆಕ್ಸ್ಟ್ ಏನಪ್ಪ ಇದು ಅಪೋಸಿಟ್ ಎರಡು. ನೆಕ್ಸ್ಟ್ ಇಲ್ಲಿ ಕೆಳಗಡೆ ನೋಡಬೇಕಾದ್ರೆ ಒಂದು, ನೆಕ್ಸ್ಟ್ ಕೆಳಗಡೆ ಎರಡು, ಎರಡು ಎಷ್ಟು ಸ್ನೇಹಿತರೆ ನಾಲ್ಕು, ನಾಲ್ಕು ಮತ್ತು ಮೊದಲು ಎಷ್ಟು ಹತ್ತು, ಟೋಟಲ್ ಎಷ್ಟಪ್ಪ ಅಂದರೆ ಪ್ಲಸ್ ನೋಡಿ ನಾಲ್ಕು ಮತ್ತು ಹತ್ತು ಹದಿನಾಲ್ಕು. ಅದಕ್ಕೋಸ್ಕರ ನಾವು ಆಪ್ಷನ್ಸಲ್ಲಿ ಹದಿನಾಲ್ಕು ಎಲ್ಲಿದೆ ನಾವು ಇಲ್ಲಿ ಹುಡುಕಾಡಬೇಕು. ಅದಕ್ಕೋಸ್ಕರ ಇಲ್ಲಿ ಆಪ್ಷನ್ಸ್ ಎ ಹದಿನಾಲ್ಕು ಇದೆ ಸ್ನೇಹಿತರೆ. ಅದಕ್ಕೋಸ್ಕರ ಆನ್ಸರ್ ಈಸ್ ರೈಟ್ ಆನ್ಸರ್ ಅದಪ್ಪ ಅದು ಗೊತ್ತಿರಬೇಕು, ಹದಿನಾಲ್ಕು ಆನ್ಸರ್ ಈಸ್ ಎ ರೈಟ್ ಆನ್ಸರ್ ಎ ಕರೆಕ್ಟಾಗಿ ಹದಿನಾಲ್ಕು. ಏನಪ್ಪ ಇಲ್ಲಿ ನಮಗೆ ಆಯತ್ ಸಾರಿ ಚೌಕಗಳು ಇಲ್ಲಿ ಕಂಡು ಬರುತ್ತೆ, ಆಪ್ಷನ್ ಎ ಹದಿನಾಲ್ಕು ಆಯತ್ತುಗಳು. ಸೊ ನೆಕ್ಸ್ಟ್ ನಾವು ಈಗ ಮುಂದಿನ ಪ್ರಶ್ನೆ ಕಡೆ ಹೋಗಬೇಕಾದ್ರೆ ಸ್ನೇಹಿತರೆ, ಎಸ್ ನೋಡಿ ಈ ಕೆಳಗಿನ ನೋಡಿ ಈ ಕೆಳಗಿನ ಚಿತ್ರದಲ್ಲಿರುವ ಚೌಕಗಳ ಸಂಖ್ಯೆ ಎಷ್ಟು ಸ್ನೇಹಿತರೆ? ಈ ಕೆಳಗಿನ ಚಿತ್ರದಲ್ಲಿರುವ ಚೌಕಗಳ ಸಂಖ್ಯೆ ಎಷ್ಟು ಅಂತೇಳಿ ಆಪ್ಷನ್ಸ್ ಕೂಡ ಕೊಡ್ತಾರೆ ಸ್ನೇಹಿತರು. ಅದಕ್ಕೋಸ್ಕರ ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮಗೆ ಕಮೆಂಟ್ ಮಾಡಿ. ಓಕೆ ಸ್ನೇಹಿತರು ನೋಡಿ, ಎಸ್ ಈ ಕೆಳಗಿನ ಚಿತ್ರದಲ್ಲಿರುವ ಚೌಕಗಳ ಸಂಖ್ಯೆ ಎಷ್ಟು ಅಂತೇಳಿ ಪ್ರಶ್ನೆ ಆಗಿದೆ. ಈ ಪ್ರಶ್ನೆಗೆ ಸರಿಯಾದ ಉತ್ತರ ನಮಗೆ ಕಮೆಂಟ್ ರೂಪದಲ್ಲಿ ತಿಳಿಸಿ. ಸ್ನೇಹಿತರೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಒಂದು ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.